ಹಾಯ್ ಫ್ರೆಂಡ್ಸ್, ಇವತ್ತು ದಿನಕ್ಕೊಂದು ಗೀತೆಯಲ್ಲಿ ನಾನು ಕೃಷ್ಣನ ಮೇಲೆ ಒಂದು ದೇವರ ನಾಮ ಹೇಳ್ತೀನಿ. ಅದಕ್ಕೆ ಮೊದಲು ಒಂದು ಚಿಕ್ಕ ವಿಷಯ ಹೇಳ್ತೀನಿ. ನನ್ನ ಮಗ ರಾಧಾಕೃಷ್ಣ ಸೀರಿಯಲ್ ನೋಡೋವಾಗ ಕೇಳ್ದ, ಅಮ್ಮ ಕೃಷ್ಣ ಯಾವಾಗಲೂ ಕೊಳಲನ್ನು ನುಡಿಸ್ತಾನೆ ಇರ್ತಾನ ಅಂತ. ನಾ ಹೇಳ್ದೆ, ಹೌದು ಚಿನ್ನ, ಕೃಷ್ಣ ಕೊಳಲು ನುಡಿಸ್ತಾನೇ ಇರಬೇಕು. ಅವನ ನಾದದ ಅಲೆಗಳ ತರಂಗದಲ್ಲಿ ಇಡೀ ಜಗತ್ತು ಸುಖದಿಂದ ಶಾಂತಿಯಿಂದ ಇರುತ್ತೆ ಅಂತ ಹೇಳಿದೆ. ಅವನು ಕೇಳ್ದ, ಹಾಗಾದ್ರೆ ಒಂದು ನಿಮಿಷನೂ ನಿಲ್ಸೋದೇ ಇಲ್ವಾ ಅಮ್ಮ, ಕೃಷ್ಣಂಗೆ ಸುಸ್ತೇ ಆಗೋದಿಲ್ವಾ, ಅವ್ನು ನೀರು ಕುಡಿಯೋಕ್ಕೋ ಏನಕ್ಕಾರು ಹೋಗೋದೇ ಇಲ್ವಾ ಅಂತ. ಹೌದು, ನನಗನ್ಸಿದ್ದಾಗ ಹೌದು ಇರಬಹುದು, ಕೃಷ್ಣಂಗೆ ಸುಸ್ತಾಗಿರ್ಬೋದು, ಕೊಳಲುವುದನ್ನು ನಿಲ್ಲಿಸ್ಬಿಟ್ಟಿರಬಹುದು, ಆದ್ರಿಂದಲೇ ಇಡೀ ಜಗತ್ತು ಈ ಥರ ಕರೋನಾ ಈ ಥರ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು ಅಂತ ಅನ್ನಿಸ್ತು. ಹೇಳ್ತಾರೆ, ಶಿವ ಧ್ಯಾನ ಮಾಡೋದನ್ನು ನಿಲ್ಲಿಸಿದ್ರೆ ಮತ್ತೆ ಕೃಷ್ಣ ಕೊಳಲುವುದನ್ನು ನಿಲ್ಲಿಸಿದ್ರೆ ಅವ್ರವ್ರ ಕರ್ತವ್ಯ ಏನಿದೆ ಅದನ್ನು ನಿಲ್ಲಿಸಿದ್ರೆ ಈ ಥರ ಆಗುತ್ತೆ ಅಂತ. ಆದ್ರಿಂದ ಈ ಹಾಡನ್ನು ನಾನೀಗ ನನ್ನ ಪ್ರೀತಿ ದೇವರು ಕೃಷ್ಣಂಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ, ಮತ್ತೆ ಅವನನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಕೃಷ್ಣಂಗೋಸ್ಕರ ಈ ಹಾಡು. ನಿಲ್ಲಿಸದಿರುವ ನಮಾಲಿ ಕೊಳಲಗಾನವ ಕೊಳಲಗಾನವ, ನಿಲ್ಲಿಸಿ ನೀ ಕಳೆವುದೆಂತು ಭವದ ಮಾಯೆಯ ಕೇಶವ, ನಿಲ್ಲಿಸಿ ನೀ ಕಳೆವುದೆಂತು ಭವದ ಮಾಯೆಯ ಕೇಶವ, ನಿಲ್ಲಿಸದಿರುವ ನಮಾಲಿ ಕೊಳಲಗಾನವ ಕೊಳಲಗಾನವ. ಹಿರಿಯರಿಟ್ಟ ನಯದ ನಡೆಯ ಮೀರಿಹುದೆಂದಹುದು ಭಯ, ಹಿರಿಯರಿಟ್ಟ ನಯದ ನಡೆಯ ಮೀರಿಹುದೆಂದಹುದು ಭಯ, ನಿನ್ನ ಕೊಳಲ ನೀಡಲ ಭಯ ನಟ್ಟಿರುಳೊಲು ಬಂದೆವಯ್ಯ, ನಿಲ್ಲಿಸದಿರುವ ನಮಾಲಿ ಕೊಳಲಗಾನವ ಕೊಳಲಗಾನವ. ಭವದ ಮಾಯೆ ಅಡಗುವಂತೆ ಅಹಂಕಾರ ತೊಲಗುವಂತೆ, ಭವದ ಮಾಯೆ ಅಡಗುವಂತೆ ಅಹಂಕಾರ ತೊಲಗುವಂತೆ, ನಿನ್ನ ಕೊಳಲ ಲುಕಿತನೂಕಿ ತುಂಬಿ ಹರಿಯಲನಂತ ಸೋಗಿ, ನಿಲ್ಲಿಸದಿರುವ ನಮಾಲಿ ಕೊಳಲಗಾನವ ಕೊಳಲಗಾನವ. ನಿಂತ ನೀರು ಕೊಳೆಯುವಂತೆ ನಮಗಾಹುದೋ ನೂರು ಚಿಂತೆ, ನಿಂತ ನೀರು ಕೊಳೆಯುವಂತೆ ನಮಗಾಹುದೋ ನೂರು ಚಿಂತೆ, ನಿನ್ನ ಕೊಳಲ ಒಲವರಾಗ ಬದುಕು ತುಂಬ ನೂರು ಕಾಲ, ನಿಲ್ಲಿಸದಿರುವ ನಮಾಲಿ ಕೊಳಲಗಾನವ ಕೊಳಲಗಾನವ, ನಿಲ್ಲಿಸೆ ನೀ ಕಳೆವುದೆಂತು ಭವದ ಮಾಯೆಯ ಕೇಶವ, ನಿಲ್ಲಿಸೆ ನೀ ಕಳೆವುದೆಂತು ಭವದ ಮಾಯೆಯ ಕೇಶವ, ನಿಲ್ಲಿಸದಿ